ಇತ್ತೀಚೆಗೆ ಬಿಜೆಪಿ ತ್ಯಜಿಸಿದ್ದ ಮಾಜಿ ಮಂತ್ರಿ ಸಿಎಚ್ ವಿಜಯಶಂಕರ್ ಕಾಂಗ್ರೆಸ್ ಸೇರೋದು ಪಕ್ಕಾ ಆಗಿದೆ. ಮೈಸೂರಿನಲ್ಲಿ ಮಾತನಾಡಿದ ಸಿಎಚ್ ವಿಜಯಶಂಕರ್ ಇದೇ ಜನವರಿ 19ರಂದು ಕಾಂಗ್ರೆಸ್ ಪಕ್ಷವನ್ನು ಸೇರ್ತೀನಿ ಅಂತ ಸ್ಪಷ್ಟಪಡಿಸಿದರು. ಇವತ್ತು ಸಿಎಂ ಸಿದ್ದರಾಮಯ್ಯ ಜೊತೆ ಮಾತುಕತೆ ನಡೆಸಿದ್ದು ಬೆಂಗಳೂರಿನ ಪಕ್ಷದ ಕಚೇರಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಬೆಂಬಲಿಗರ ಜೊತೆ ಮರಳಿ ನನ್ನ ಮೂಲ ಮನೆ ಕಾಂಗ್ರೆಸ್ ಸೇರ್ತೀನಿ ಅಂತ ಹೇಳಿದರು. ಬಳಿಕ ಸುದ್ದಿಗೋಷ್ಠಿ ನಡೆಸಿ ಕೆಲ ಮುಖಂಡರ ಮುಖವಾಡವನ್ನು ಬಯಲು ಮಾಡ್ತೀವಿ, ಹಲವರ ಬಂಡವಾಳವನ್ನು ಬೆಳಕಕ್ಕೆ ತರ್ತೀವಿ, ಯಾಕಾಗಿ ಪಕ್ಷ ಬಿಟ್ಟೆ ಅನ್ನೋದನ್ನು ಹೇಳ್ತೀನಿ ಅಂತ ಹೇಳಿದರು. ಡೇಟ್ 19ಕ್ಕೆ 19ಕ್ಕೆ ಪಾರ್ಟಿ ಆಫೀಸ್ ಬೆಂಗಳೂರು. ಮೊನ್ನೆ ಪರಮೇಶ್ವರ್ ಅವರು ಇರ್ತಾರೆ, ರಾಜ್ಯದ ಮುಖ್ಯಮಂತ್ರಿಗಳಿರ್ತಾರೆ, ಅವ್ರ ನೇತೃತ್ವದಲ್ಲಿ ಅವತ್ತು ಪಾರ್ಟಿಗೆ ಸೇರ್ಪಡೆ ಆಗೋದು ಅಂತೇಳಿ ತೀರ್ಮಾನ ಆಗಿದೆ. ಅವತ್ತು ಅನೇಕ ರಾಷ್ಟ್ರೀಯ ವಿಚಾರಗಳನ್ನು ಮತ್ತು ರಾಜ್ಯದ ವಿಚಾರಗಳನ್ನು ಅವತ್ತು ತೆರೆದಿಡುವನಿದ್ದಾನೆ. ಅನೇಕ ವಿಷಯಗಳ ಬಗ್ಗೆ ಬಹುಶಃ ಅವತ್ತು ಬಂಡವಾಳ ಬಯಲು ಮಾಡೋನಿದ್ದೇನೆ ನಾನು.